ನೀರಿಗಾಗಿ ಪರದಾಡುತ್ತಾರೆ ಮಹಿಳೆಯರು. ನಾವು ಇತಿಹಾಸವನ್ನು ನೋಡಿದಾಗ ಸಾಕಷ್ಟು ಬುಡಕಟ್ಟು ಜನಾಂಗದವರು ಮುಖ್ಯವಾಗಿ ನದಿ ತಟದಲ್ಲೇ ಅವರು ತಮ್ಮ ಜೀವನವನ್ನು ಮಾಡ್ತಾ ಇರ್ತಾರೆ, ಅಲ್ಲೇ ತಮ್ಮ ಬುಡಕಟ್ಟು ಇದನ್ನು ವಾಸಿಸ್ತಾ ಇರ್ತಾರೆ. ಆದರೆ ಇವರೂ ಕೂಡ ಯಾಕಂದರೆ ಹಾಲಕ್ಕಿ ಒಕ್ಕಲರು ಕೂಡ ಎಲ್ಲೆಲ್ಲಿ ನದಿ ಹರಿತಾ ಇರುತ್ತೆ ಅಲ್ಲೇ ಜೀವನವನ್ನು ಮಾಡ್ತಾ ಇರ್ತಾರೆ, ಅಲ್ಲೇ ಒಕ್ಕಲನ್ನು ಸ್ಥಾಪಿಸ್ತಿರ್ತಾರೆ. ಈಗ ಅಘನಾಶಿನಿ ಪಕ್ಕದಲ್ಲೇ ಈ ಒಂದು ಮುಸ್ಕೊಪ್ಪ ಮತ್ತು ಸಾಕಷ್ಟು ಭಾಗದ ಹಾಲಕ್ಕಿ ಜನಾಂಗದವರು ಇದ್ದಾರೆ. ಆದರೆ ದುರಂತ ಏನಂದರೆ ಆ ಏನು ಆ ಅಘನಾಶಿನಿ ಇದೆ ಅದರ ನೀರು ಉಪ್ಪು, ಕುಡಿಯಕ್ಕಾಗಲ್ಲ. ಅಂದರೆ ಐಶ್ವರ್ಯ ಇದ್ದರೂ ಕೂಡ ಅನುಭವಿಸೋಕ್ಕಾಗಲ್ಲ ಅಂತಾರಲ್ಲ ಆ ಪರಿಸ್ಥಿತಿ. ಇಲ್ಲಿ ಇಡೀ ಊರಿಗೆ ಇರೋದೊಂದೇ ಬಾವಿ, ಒಂದೇ ಒಂದು ಬಾವಿ, ಇದೇ ಬಾವಿಯಿಂದ ನೀರು ತಗೊಂಡು ಹೋಗಬೇಕು. ಈ ರೀತಿ ನೋಡಿ ಹೊತ್ಕೊಂಡು ಮೆಟ್ಲು ಮುಟ್ಕೊಂಡು ಹೋಗಬೇಕು ಇವರು ದಿನ ನಿತ್ಯ ಇದೇ ರೀತಿ ಹೋಗಬೇಕು. ಇದೇ ಸ್ಲಿಪ್ ಇದ್ರಲ್ಲಿ ಚಪ್ಪಲಿ ಇಲ್ಲಿ ಹೋಗಬೇಕಲ್ಲ ನೀವು ಸ್ಟೆಪ್ಸಲ್ಲಿ? ಹಾಂ, ಇದೇ ಚಪ್ಪದಲ್ಲಿ ಹೋಗಿದೆ ಮೇಲವರೆಗೂ, ರೋಡ್ನವರೆಗೂ ಮೇಲವರೆಗೂ ಹೋಗಬೇಕು. ಮ್ಯಾನ್ ದೊಡ್ಡ ರೋಡ್ನವರೆಗೂ, ಈಗ ನಿಮ್ಮ ಬಂದಿರಿ ನೋಡಿ, ಆ ರೋಡ್ನವರೆಗೂ ಹೋಗಬೇಕು. ಮಣ್ಣಿದ್ದಲ್ಲಿ ದಿನ ಇದೇ ರೀತಿ ದಿನ ಇದೇ ರೀತಿ ಮಳೆ ಗಾಳಿ ಬಂದ್ರೆ ಇಲ್ಲಿ ಹಳದಲ್ಲಿ ಹುರ ತೊಕ್ಕಾಗುದಿಲ್ಲ, ಆದ್ರೂ ತಗೊಂಡು ಹೋಗ್ಬೇಕು. ನಾವು ನಾವು ಕೆಲ್ಸ್ಕೋತಿರಲ್ರಿ, ಬೇಕಾದ್ರೆ ಇದೇ ಬಾವಿಗೆ ಬರ್ಬೇಕು. ಇಲ್ಲೇ ಇಲ್ಲೇ ಇಲ್ಲಿವರೆಗೆ ಇಟ್ಟಿಟ್ಟು ನೀರು ಬರ್ತದೆ. ಇಲ್ಲಿ ಮ್ಯಾನ್ ಗುಡ್ಡ ಇಡೀ ಕೊಪ್ಪದ ನೀರು ಇಲ್ಲ ಬರ್ತದೆ, ಮಳಗಳು ಹೋಯ್ಕೊಳ್ಳೆ ಮತ್ತೆ ಎಲ್ಲೂ ಪಾಸ್ ಆಗುದಿಲ್ಲ. ಅದರಲ್ಲೇ ಹತ್ಕೊಂತ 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 ಹೋಗ್ಬೇಕು. ಎಷ್ಟು ಜಾರುತ್ತೆ ಎಂತದೇ ಆಗ್ಲಿ. ಈಗ ನೀವು ಹುಷಾರಿಲ್ಲ ಅಂದ್ರೆ ಯಾರು ತಗೊಂಡ್ಬರ್? ಹುಷಾರಿಲ್ಲ ಆದ್ರೂ ನಮ್ಗೆ ಬೇಕಾದ್ರೆ ನಾವೇ ಬರ್ಬೇಕು, ಇಲ್ಲಾದ್ರೆ ಗಂಡಂದಿಕ್ ಅಂತಂದ್ರು ಬರ್ತೀರಿ, ಎಲ್ಲರೂ ಬರುದಿಲ್ಲ, ಅವ್ರು ಬರಲ್ಲ. ಮತ್ತೆ ತೋಟಕ್ಕೆಲ್ಲ ಗೊಬ್ಬರ ಸೊಪ್ಪು ಇದೇ ದಾರಲ್ಲೇ ಬರ್ಬೇಕು. ಪ್ರತಿಕೊಂದು ಕುಯ್ಯ ಇದಕ್ಕೆ ಈ ಕೊಣೆ ಕೊಯ್ದ್ರು ಇದೇ ದಾರಲ್ಲೇ ನಮ್ಮ ಮೇನ್ ತಕೊಂಡು ಹೋಗ್ಬೇಕು. ಇದು ಒಂದೇ ದಾರಿ, ಮತ್ತೆ ಎಲ್ಲೂ ದಾರಿ. ಹಗ್ಗನು ನೀವೇ ಎತ್ಕೊಂಡು ಬರ್ಬೇಕು. ಹೌದು, ನಾವೇ ಎತ್ಕೊಂಡು ಬರೋದು. ಹೌದ್ರಿ, ನಾವೇ ಎತ್ಕೊಂಡು ಬರೋದೇ. ಎಲ್ಲರೂ ಎಲ್ಲರೂ ಯಾ ಇದೇ ಹಗ್ಗ ತಕ ಬಂದ್ಕೊಬೋದು, ಎತ್ಕೋಗುದು. ಇಲ್ಲಾದ್ರೂ ತಕ ಒಬ್ರಿಗೊಬ್ರಿಗೆ ಎತ್ತತ್ತಿರು ಮನೆಗ್ ಒಂದೊಂದು ಹಗ್ಗ ಇರ್ಬೇಕು. ಹೆಣ್ಮಕ್ಳು ಈ ರೀತಿ ಕಷ್ಟ ಅನುಭವಿಸ್ತಿರ್ಬೇಕಲ್ಲ. ಇಲ್ಲಿ ನೀರಿಗ್ ಬಂದ್ರೆ ನೀರಿಗ್ ಬರೋಕ್ ಆಗುದಿಲ್ಲ, ಕಾಲ್ ನೋವಿದ್ರೆ ನಾ ನೀರ್ಗೆ ಬರೋದಿಲ್ಲ. ಕಾಲ್ ನೋವಿದ್ ಮತ್ತೆ ಹಲ್ಲ ಬಂದು ಎಲ್ಲ ರಾಶಿ ದೊಡ್ಡ ಹಲ್ಲ ಹೋಗ್ತದೆ. ನೆರೆ ಬಂದಾಗ ಇದು ಮುಚ್ಚೋಗಿತ್ತು. ಹೌದು, ಮುಚ್ಚೋಗಿತ್ತರೆ ಆ ಕಟ್ಟೆ ಎಲ್ಲ ಮುಚ್ಚೋಗಿತ್ತು. ಆ ಮೆಟ್ಲವರೆಗೂ ಬಂದಿತ್ತು ನೀರು. ನೀರು ಕುಡಿದಿದ್ದೇನು? ನಾವು ಇಲ್ಲಿ ಇಲ್ಲ, ಕುಡಿಲಿಲ್ಲ. ಮೊದ್ಲ ದಿನ ಇಟ್ಕೊಂಡು ಸುರ್ಕಲ್ ನೀರು ತಕೊಂಡು ಮಿಂದ್ರು, ಕಡೆಗೆ ಇಲ್ಲಿ ನೆಗಸಿಲ್ ಹೋದ್ಮೇಲೆ ತಕೊಂಡು ಹೋದ್ರು. ನೀರು ನೀವು ಎಲ್ಲೆಲ್ಲ ಮನೆಗೆ ತುಂಬತಾ ಇದ್ದಾಗೆ ತಕೊಂಡು ಹೋಗಿ ಹೋಗ್ಬಿಡ್ತೀರು. ಎಂಥ ದುರಂತ, ನೆರೆ ಬಂದಾಗ ಬಾವಿ ಮುಚ್ಚೋಗ್ಬಿಡುತ್ತೆ. ಅಲ್ಲೋಗಿ ದೂರ ಹೋಗಿ ಇಲ್ಲಿದೆಲ್ಲ ತಕೊಂಬೋದಿಲ್ಲ. ಅಲ್ಲೋಗಿ ಕುಡುಕೆ ಊಟಕ್ಕೆ ಅವ್ ಕಟ್ಟು ಅಲ್ಲಿ ನೀರ್ ತಂದ್ರೆ ಇನ್ನಷ್ಟು ಕಷ್ಟ ಪಡ್ಬೇಕು. ಮತ್ತಿಟ್ ಕಟ್ಟ ಮಾಡೋದೇ ನೋಡಿ, ನೆರೆ ಬಂದಾಗ ಈ ಬಾವಿ ಎಲ್ಲ ಮುಚ್ಚಿ ಹೋಗ್ಬಿಟ್ಟಿತ್ತಂತೆ. ಆವಾಗ ಕುಡಿಯೋಕ್ ನೀರಿಲ್ಲ, ಯಾರ್ಯಾರು ಮನೆಗೆ ಹೋಗಿ ಮತ್ತೆ ಬಟ್ಟೆ ಮನೆಗೆ ಹೋಗಿ ತಗೊಂಡು ಬಂದು ನೀರು ಕುಡಿದಿದ್ದಾರಂತೆ. ಇದು ನಮ್ಮ ದೇಶದ ಪರಿಸ್ಥಿತಿ. ಮುಖ್ಯಮಂತ್ರಿಗಳೇ, ಇದು ನಿಮ್ಗೆ ಗೊತ್ತಿತ್ತ? ಈ ರೀತಿಯೂ ಒಂದು ಕಷ್ಟ ಅನುಭವಿಸ್ತಿದ್ದಾರೆ. ಈ ರೀತಿಯೂ ಇವತ್ತಿಗೂ ಕೂಡ ಹೆಣ್ಮಕ್ಳು 365 ದಿನ ಕೂಡ ನೀರಿಗಾಗಿ ಪರದಾಡ್ತಿದ್ದಾರೆ. ಪಕ್ಕದಲ್ಲಿ ಹೊಳೆ ಇರುತ್ತೆ, ನೀರಿನ ವ್ಯವಸ್ಥೆ ಇದ್ರೂ ಕೂಡ ಇಷ್ಟೊಂದು ಕಷ್ಟ ಅನುಭವಿಸ್ತಿದ್ದಾರೆ ಅನ್ನುವಂಥದ್ದು ನಿಮ್ಮ ಗಮನಕ್ಕೆ ಯಾವತ್ತಾದ್ರೂ ಬಂದಿದೆಯಾ? ನಮ್ಮ ನಾಳುವವರು ಯಾವತ್ತಾದ್ರೂ ಇವರ ಕಷ್ಟಕ್ಕೆ ಸ್ಪಂದಿಸಿದ್ದಾರೆ? ಪಂಚಾಯತ್ ಸದಸ್ಯರಾದ ಅನಿತಾ ಅವರಿದ್ದಾರೆ. ಅನಿತಾ ಅವರೇ, ಇವರ ಕಷ್ಟ ನೋಡೋಕ್ಕಾಗ್ತಾ ಇಲ್ಲ. 365 ದಿನನೂ ಹೆಣ್ಮಕ್ಳು ಹೀಗೆ ಮಾಡಿ ನೋಡು, ಅವ್ರ ಸೊಂಟನೆ ಬಿದ್ದು ಹೋಗ್ಬಿಟ್ಟಿದೆ ನೀರು. ಹೌದು ಮೇಡಮ್. ಇವ್ರ ಕಷ್ಟ ಇದೇ ರೀತಿ ಮುಂದುವರಿಯೋದ? ಇಲ್ಲ ಮೇಡಮ್, ಸೊ ಇದು ಪಂಚಾಯತಿನ ಅಭಿವೃದ್ಧಿಯಿಂದ ಅನುದಾನದಿಂದ ಏನು ಕಷ್ಟ ಎಲ್ಲ ಪರಿಹರಿಸ್ತೀವಿ ಮೇಡಮ್. ಪರಿಹರಿಸ್ತೀರಿ? ಭರವಸೆ ಕೊಡ್ತೀರಾ? ಭರವಸೆ ಕೊಡ್ತೀನಿ ಮೇಡಮ್. ಯಾಕೆಂತಂದ್ರೆ ಅನುದಾನದಿಂದ ಆದ್ರೂ ಸಾಕಷ್ಟು ಬರ್ತಾ ಇಲ್ಲ, ಅದು ಬಂದವಷ್ಟು ಸ್ವಲ್ಪ ಮಾಡ್ಬೇಕು ಅಂತ ಹೇಳ್ಕೊಂಡೆ ನಾವು ಆರ್ಸ್ ಬಂದಿದ್ದಲ್ಲ, ಮಾಡ್ತೀವಿ ಮೇಡಮ್. ಎಷ್ಟು ವರ್ಷ ಆಗ್ಬೋದು ಇವ್ರು ಕಾಯ್ಬೇಕು ಈಗ ಈ ಪರಿಹಾರ ಬಂದ ಬರ್ಬೇಕಲ್ಲಿ ಮೇಡಮ್? ಅನುದಾನ ಸರ್ಕಾರದಿಂದ ಬರ್ಬೇಕು, ನಾವೇ ನಮ್ಮ ಹತ್ರ ಇದಿಲ್ಲ. ಅದೇ ಗಮನ ಇಟ್ಟು ಇವರ ನೋವಿಗೆ ಒಂದು ಸ್ಪಂದಿಸ್ತೀವಿ ಮೇಡಮ್. ಅಂದ್ರೆ ಅನಿತಾ ಅವರು ಒಂದು ಮಾತು ಕೊಟ್ಟಿದ್ದಾರೆ, ಆದಷ್ಟು ಬೇಗ ಇವರ ಮನೆ ಮನೆಗೆ ನಳ್ಳಿ ನಳ್ಳಿ ಕುಡಿಯುವ ನೀರಿನ ನಳ್ಳಿ ಕೊಡ್ತಾರೆ. ಇವರು ಇಷ್ಟು ದಿನ ಪಟ್ಟಂತ ಕಷ್ಟ, ಇಷ್ಟು ದಿನ ಪಟ್ಟಂತ ನೋವಿಗೆ ಒಂದು ಪರಿಹಾರ ಸಿಗುತ್ತೆ ಅನ್ನುವಂತ ಆಸೆ ಇದೆ. ಮುಂದಿನ ಬಾರಿ ನಾನೇ ಬರ್ತೀನಿ, ನೀರು ಬಂದ್ರೆ ಖಂಡಿತವಾಗ್ಲೂ. ಅಡ್ಡಿಲ್ಲ ಮೇಡಮ್, ಮನೆ ಮನೆಗೆ ನಳ್ಳಿ ಅಂತ ಬಂದಿದೆ, ಜೆಜಿಎಂ ನಿಂದ ಬಂದಿದೆ ಮೇಡಮ್. ಆ ಸಾಕಷ್ಟು ಬರ್ತಾ ಇದೆ, ಆದ್ರೂ ಎಲ್ಲ ಪಂಚಾಯತಲ್ಲೂ ವಾರ್ಡ್ ಇವರು ಒಂದೊಂದು ರೋಗಿ ಒಂದೊಂದು ನಳ್ಳಿ ಕೊಟ್ಟರು ನೀವು ಈ ಕಷ್ಟ ಪಡೋದನ್ನ. ಅಡ್ಡಿಲ್ಲ ಅಡ್ಡಿಲ್ಲ ಮೇಡಮ್, ಮಾಡ್ತೀವಿ. ಸರಳ ಉಡುಗೆ ತೊಡುಗೆಯೇ ಭೂಷಣ. ಹಾಲಕ್ಕಿ ಒಕ್ಕಲತನದು ಜೀವನ
ಕಾಸ್ಟ್ಲಿ ದುನಿಯಾ ಅಲ್ಲ, ತುಂಬಾ ಸರಳವಾದ ದುನಿಯಾ. ಇವರದು ಈ ಒಂದು ಅಡಿಕೆ ಒಂದು ಸೊಪ್ಪು ಹಾಕಿ ಗುದ್ದಿ ಬಾಯಿಗೆ ಹಾಕೊಂಡ್ರೆ ಅದೇ ಎಂಟರ್ಟೈನ್ಮೆಂಟ್, ಅದರಲ್ಲೇ ಖುಷಿ ಪಡ್ತಾರೆ. ಜೊತೆಗೆ ಇವರ ಆಚರಣೆ ವಿಚಾರ ಆಭರಣಗಳು ಕೂಡ ತುಂಬಾ ಸರಳ. ಇವರು ಯಾವತ್ತೂ ಚಿನ್ನಕ್ಕೆ ಮೊರೆ ಹೋಗುವವರಲ್ಲ. ಇವರದ್ದು ಏನಿದ್ರು ಇಂತ ನೋಡಿ ಮಣಿಗಳ ದುನಿಯಾ. ಈ ಮಣಿಗಳನ್ನು ಹಾಕೊಂಡು ಇದೇ ಇದೇ ನಿಮ್ದು ಚಿನ್ನ ಅಲ್ಲ? ಇದೇ ಚಿನ್ನ. ಇದರಲ್ಲೇ ಖುಷಿ ಪಡ್ತೀರಾ? ಇದ್ರೆಲ್ಲ ಖುಷಿ ಪಡುದೇ. ಆಮೇಲೆ ನೋಡಿ ಇದು ಆಭರಣ ಆದ್ರೆ ಇವರ ಸೀರೆ ಉಡುವ ಪದ್ಧತಿನೂ ಬದಲು. ಒಂದೇ ಒಂದು ಸೀರೆ ಕುಪ್ಪಸ ಹಾಕಲ್ಲ. ಇದು ಸೀರೆ ಇದು ಈ ಈ ಜನರೇಷನ್ ಅಲ್ಲಿ ಉಳ್ಕೊಂಡಿದೆ. ಮುಂದೆ ಇನ್ನೂ ಅದು ಉಳಿಯುತ್ತೆ ಅನ್ನುವಂತ ವಿಶ್ವಾಸ ಇದೆಯಾ? ಈಗಿನ ಹುಡುಗರು ಉಡ್ತಾರ? ಇಲ್ಲ, ಈಗಿನ ಹುಡುಗರು ಯಾರು ಉಡುವುದಿಲ್ಲ. ನೀವು ಕಲಿಸ್ಲಿಲ್ವಾ? ಇಲ್ಲ, ಕಲಿತೀರು. ಕಲಿಸಿದ್ರು ಕಲಿಯಲ್ವಾ? ಕಲಿಲಿಲ್ಲ. ಕಲಿಯಲ್ಲ, ಇಷ್ಟ ಇಲ್ಲ ಅವರಿಗೆ. ಅವ್ರಿಗೆ ಇಷ್ಟ ಇಲ್ಲ, ಈಗೆಲ್ಲ ಹಾಗ ಮಾಡ್ಕೊಬೋದು. ನಿಮ್ಮ ಕಾಲಕ್ಕೆ ಹೋಯ್ತಿ ಸೀರೆ? ನಮ್ಮ ಕಾಲದಲ್ಲಿ ಇದೇ ಸೀರೆ. ಮದುವೆನು ಇದೇ ಸಿಂಗೆ ಉಟ್ಟು ಆಗಿದ್ದ ನೀವು? ಮದುವೆಲ್ಲೂ ಇದೇ ಸೀರೆನೇ ಉಡುದು. ಹೌದಾ? ಹೆಂಗ್ ಮದುವೆ? ತುಂಬಾ ಸರಳವಾಗಿರುತ್ತ ಜೋರಾಗಿರುತ್ತ? ಜೋರವಾಗ ಮದುವೆ ಆಗ್ತಿದ್ದೆ. ತಾಳಿನ ತಾಳಿ ತಾಳಿ ನೋಡಿ, ಇದು ತಾಳಿ, ಇದೊಂದು ಇದತ್ತೆ. ಇದು ಇವರ ತಾಳಿ. ತುಂಬ ಸರಳವಾಗಿ ಮದುವೆ, ನೈಸರ್ಗಿಕಕ್ಕೆ ಪ್ರಕೃತಿಗೆ ಪೂರಕವಾಗಿರುವಂಥ ಮದುವೆನಿರುತ್ತೆ. ಆಭರಣ ಕೈಯಲ್ಲಿ ಇಷ್ಟು ಬಳೆ ಹಾಕೋತಾರೆ, ಕುತ್ತಿಗೆಯಲ್ಲಿ ಇಷ್ಟು ಆಭರಣಗಳು. ಇದು ಆಭರಣಗಳು ಕೂಡ ಮಾರುಕಟ್ಟೆಗೆ ಹೋಗಿ ಅವರೇ ತಗೊಂಡು ತಂದು ಸುರಿದು ಮಾಡ್ತಾರೆ. ಬಿಟ್ಟರೆ ಬೇರೆ ಯಾವುದಿಲ್ಲ, ತುಂಬ ಸಿಂಪಲ್ ಆಗಿ ಜೀವನವನ್ನು ಮಾಡ್ತಾ ಇರ್ತಾರೆ. ಇವರು ಸೀರೆ ಇವ್ರದ್ದು ಈಗ ಸಾರಿ ಹೇಗೆ ಉಡೋದು ಅಂತ ನನಗಂತೂ ತುಂಬ ಆಶ್ಚರ್ಯ. ಯಾಕಂದರೆ ಒಂದೇ ಪೀಸ್ ಸಾರಿ ಒಳಗೆ ಲಂಗ ಹಾಕಲ್ಲ, ಪುಪ್ಪಸ ಹಾಕಲ್ಲ, ಅದು ಉಡೋದು ಹೇಗೆ ಅಂತ ಒಮ್ಮೆ ನೋಡೋಣ. ಬನ್ನಿ ಬನ್ನಿ ಅಜ್ಜಿ, ಒಮ್ಮೆ ಸಾರಿ ಉಡೋಣ ಬನ್ನಿ. ಇಷ್ಟೇನಾ? ಹ್ಞೂ, ನೋಡಿ ಒಂದೇ ಒಂದು ಸಾರಿ, ಕುಪ್ಪಸ ಇಲ್ಲ, ಲಂಗ ಇಲ್ಲ. ಬಟ್ ಈ ಬಟ್ಟೆಗೆ ಖಾದಿ ಬಟ್ಟೆನೇ ಆಗ್ಬೇಕು ಅನ್ಸುತ್ತಲ್ಲ, ಕೈ ನೇಯ್ದ ಬೇರೆ ನಿಲ್ಲಲ್ಲ. ಈ ರೀತಿ ಸೀರೆ ಹಾಕುದಿಲ್ಲ, ಮತ್ತೆ ಬ್ಲೌಸ್ ಹಾಕುದಿಲ್ಲ. ಬ್ಲೌಸ್ ಅವಕ್ಕೆ ಅಂತ ಹಾಕುದಿಲ್ಲ, ಏನಿಲ್ಲ ಏನಿಲ್ಲ. ಇದೇ ಸೀರೆ ಇದೇ ರೀತಿ ಉಡೋದು. ಹ್ಞೂ, ನೋಡಿ ಇದೇ ರೀತಿ ಸರಳವಾಗಿ ಸಿಂಪಲ್ ಆಗಿ ಇವರ ಜೀವನ ಶೈಲಿಯೇ ತುಂಬ ಸರಳ. ಆಮೇಲೆ ಪ್ರಕೃತಿಗೆ ಪೂರಕವಾಗಿರುವಂಥದ್ದು, ಹೆಚ್ಚು ಆಡಂಬರ ಇಲ್ಲ. ಯಾಕಂದರೆ ಕಷ್ಟ ಜೀವಿಗಳು, ಮೊದಲು ಊಟಕ್ಕೂ ಕಷ್ಟ ಇರುವಂಥ ದಿನಗಳಿದ್ವು. ಹೌದು, ಊಟಕ್ಕೂ ದಿನ ಕಷ್ಟವೇ ಆಗಿತ್ತು ಮೊದಲೇ. ಆಮೇಲೆ ಇವರ ಮದುವೆ ಪದ್ಧತಿಯಲ್ಲೂ ತಾಳಿ, ನಾವೇನು ತಾಳಿ ನೋಡ್ತೀವಿ ಅವೆಲ್ಲ ಏನು, ಬರೀ ಇದು ಒಂದು ತಾಳಿ ಅಷ್ಟೇ, ಬೇರೆ ಯಾವ ಸೂಚನೆಗಳನ್ನು ಮಾಡಲ್ಲ ಅಷ್ಟೇ. ಇದು ಇದಿಷ್ಟೇನೆ ಹಾಕೊಡ್ತಾರೆ. ಮದುವೆನೂ ತುಂಬ ಸರಳವಾಗಿ ಸಿಂಪಲ್ ಆಗಿರುತ್ತೆ ಅನ್ಸುತ್ತೆ. ಮದುವೆ ತುಂಬ ಜೋರಾಗಿರುತ್ತೆ? ಜೋರಾಗಿರ್ತದೆ, ಜನ ರಾಶಿ ಬರ್ತಾರೆ, ಬಂದರೂ ಇದು ಹಾಕುದೇ. ಇದು ಒಂದೇ ಅಂದರೆ ಸರಳವಾಗಿ ಇವರ ಸಂಸ್ಕೃತಿನ. ಆದರೆ ಈಗಲೂ ಕೂಡ ಈ ಅಜ್ಜಿ ಕಾಲಕ್ಕೆ ಉಳ್ಕೊಂಡಿದೆ, ಇನ್ನು ಮುಂದೆ ಇದು ನಶಿಸಿ ಹೋಗುವಂಥ ಎಲ್ಲ ಲಕ್ಷಣ ಇದೆ. ಯಾಕಂದರೆ ಅವರೇ ಪಾಲಿಸ್ತಿಲ್ಲ ಇವರ, ಹಾಗಾಗಿ ಇನ್ನು ಆ ಮಕ್ಕಳು ಪಾಲಿಸ್ತಾರೆ ನೋಡಿ. ಇನ್ನು ಆ ಜನ್ರೇಷನಿಗೆ ಬರುವಾಗ ಇದು ಯಾವುದು ಉಳ್ಕೊಳ್ಳಲ್ಲ. ಹಾಗಾಗಿ ಇವರ ಈ ಕಲೆ, ಸಂಸ್ಕೃತಿ, ಸಂಸ್ಕಾರ, ಆಚಾರ ವಿಚಾರಗಳು ಇರುವಷ್ಟರ ಒಳಗೇ ಇವರ ಬುಡಕಟ್ಟು ಜನಾಂಗದ ಏನು ಪದ್ಧತಿ ಇದೆ ಅದು ಉಳಿಸ್ಕೊಂಡು ಹೋದರೆ ಅಷ್ಟೇ, ಅಷ್ಟರೊಳಗೆ ಇವರಿಗೆ ಈ ಬುಡಕಟ್ಟು ಜನಾಂಗ ಅನ್ನುವಂಥ ಒಂದು ಎಸ್ಟಿಯ ಸ್ಥಾನಮಾನ ಸಿಕ್ಕರೆ ಇವರು ಇವರ ಸಂಸ್ಕೃತಿನೂ ಉಳಿಯುತ್ತೆ, ಜೊತೆಗೆ ಇವರ ಆರ್ಥಿಕ ಪರಿಸ್ಥಿತಿಯೂ ಕೂಡ ಸುಧಾರಣೆ ಆಗುತ್ತೆ ಅನ್ನುವಂಥ ಆಸೆ ಇವರದ್ದು.